ಹಾಯ್ ಹಲೋ ನಮಸ್ಕಾರ ಫ್ರೆಂಡ್ಸ್. ನಮ್ಮ ಇವತ್ತಿನ ಹೊಸ ವೀಡಿಯೋ ಏನಂದರೆ ಒಂದು ಟಾರ್ಚ್ ಬರುತ್ತೆ. ಇದು ಟಾರ್ಚ್ ಏನಕ್ಕೆ ಯೂಸ್ ಮಾಡ್ತಾರೆ ಅಂದರೆ ಗ್ಯಾಸ್ ಚಾರ್ಜಿಂಗ್ ಮಾಡೋಕ್ಕೆ ಅದಕ್ಕೆ ಯೂಸ್ ಮಾಡ್ತಾರೆ. ಇವಾಗ ಅದನ್ನು ಓಪನ್ ಮಾಡಿಬಿಟ್ಟು ಯಾವ ಥರ ಕಾಣಿಸುತ್ತೆ ಅಂಥೇಳಿ ನೋಡೋಣ ಬನ್ನಿ. ಅದರೊಳಗಡೆ ಯಾವ ಥರ ಇರುತ್ತೆ, ಏನು ಅದ್ರ ಬೆನಿಫಿಟ್ ಏನಿರುತ್ತೆ ನೋಡ್ರಿ. ಅದರಲ್ಲಿ 4 ಐಟಮ್ ಬರುತ್ತೆ. ಅದರಲ್ಲಿ ಇದು ಇಲ್ಲಿ ಫಿಟ್ ಮಾಡ್ಕೋಬೇಕು. ಇದು ಮಾಮೂಲಿ ಮನೆ ಒಲೆಗೆ ಏನು ಬರುತ್ತೋ ಅದೇ ಥರ ಅದಕ್ಕೂ ಜೆಟ್ ಇರುತ್ತೆ ಒಂದು. ನೋಡ್ತಾ ಇದ್ದೀರಲ್ಲ ಫ್ರೆಂಡ್ಸ್, ಇದರಲ್ಲಿ ಜೆಟ್ಟು ಮಾಮೂಲಿ ಯಾವ ಥರ ಗ್ಯಾಸ್ ಒಲೆಗಿರುತ್ತೋ ಅದೇ ಥರ ಜೆಟ್ ಇರುತ್ತೆ ಇದರಲ್ಲೊಂದು. ಇವಾಗ ಅದನ್ನು ಫಿಟ್ಟಿಂಗ್ ಮಾಡಿ ನೋಡೋಣ ಬನ್ನಿ. ಇದೇನಕ್ಕಪ್ಪ ಅಂದರೆ ಕೊಟ್ಟಿರೋದು, ಇವಾಗ ಗ್ಯಾಸ್ ಚಾರ್ಜಿಂಗ್ ಮಾಡ್ತಿರ್ತಾರಲ್ಲ ಅದರೊಳಗಡೆ ಗ್ಯಾಸ್ ವೆಲ್ಡಿಂಗ್ ಕರೆಕ್ಟಾಗಿ ಆಗಬೇಕು ಅಂತ ಇದು ಹಿಂದ್ಗಡೆ ಪ್ಲೇಟ್ ಕೊಟ್ಟಿರ್ತಾರೆ ಈ ಥರ. ನಮ್ಮ ಹಳೆ ವಿಡಿಯೋದಲ್ಲಿ ನೋಡಿರ್ಬೋದು, ಗ್ಯಾಸ್ ಚಾರ್ಜಿಂಗ್ ವಿಡಿಯೋ ಮಾಡಿದ್ವಲ್ಲ ಫ್ರಿಜ್ಜಿಂದು, ಇದರಲ್ಲೇ ಮಾಡಿರೋದು. ಇದು ಫುಲ್ ರೊಟೇಟ್ ಆಗುತ್ತೆ, 360 ಡಿಗ್ರಿ ರೊಟೇಟ್ ಆಗುತ್ತೆ ಫುಲ್. ಇದು ತುಂಬ ಚೆನ್ನಾಗಿದೆ, ಯೂಸ್ಫುಲ್ ಇದೆ. ಇದನ್ನು ಇವಾಗ ಆನ್ ಮಾಡಿ ಚೆಕ್ ಮಾಡೋದು ಬನ್ನಿ. ಇದು ಈ ಥರ ಲಾಕ್ ಇದೆಯಲ್ಲ, ಈ ಥರ ಪ್ರೆಸ್ ಮಾಡಿ ತಿರುಗಿಸ್ಬೇಕು. ಇವಾಗ ಇದನ್ನು ಆನ್ ಮಾಡೋದು ಬನ್ನಿ. ನೋಡ್ತಾ ಇದ್ದೀರಲ್ಲ ಯಾವ ಥರ ಬರ್ತಾ ಇದೆ ಅಂತ ಬೆಂಕಿ. ನೋಡಿದ್ರಲ್ಲ, ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಮ್ಮ ಚಾನಲ್ನ ಹೊಸ್ದಾಗಿ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ. ಇದೇ ಥರ ನ್ಯೂ ಕ್ರಿಯೇಟಿವಿಟಿ ವಿಡಿಯೋನ ನಾವು ತರೋಕ್ಕೆ ಪ್ರಯತ್ನ ಮಾಡ್ತಾ ಇರ್ತೀವಿ. ನಿಮ್ಮ ಪ್ರೋತ್ಸಾಹ ನಮಗೆ ಹೀಗೆ ನೋಡ್ತಾ ಇದ್ದೀರಲ್ಲ.